ಬಾಗಲಕೋಟೆ, ಬೆಂಗಳೂರು ಗ್ರಾಮೀಣ, ಬೆಂಗಳೂರು ನಗರ, ಬೆಳಗಾವಿ, ಬೆಳ್ಳಾರಿ, ಬೀದರ್, ಚಾಮರಾಜನಗರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಕ್ಷಿಣ ಕನ್ನಡ, ದಾವಣಗೆರೆ, ಧಾರವಾಡ, ಗದಗ, ಗುಲ್ಬರ್ಗ, ಹಾಸನ, ಹಾವೇರಿ, ಕಲಬುರಗಿ, ಕೊಡಗು, ಕೋಲಾರ, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ, ಯಾದಗಿರಿ. ಇದೆಲ್ಲ ಕರ್ನಾಟಕದಲ್ಲಿರುವ 30 ಜಿಲ್ಲೆಗಳು. ಅದರಲ್ಲಿ 277 ತಾಲೂಕುಗಳು, ಅದರಲ್ಲಿ 745 ಹೋಬಳಿಗಳು. ಇದೆಲ್ಲ ಸೇರಿ ನಾವು 6 ಕೋಟಿ ಕನ್ನಡಿಗರು. ಅದರಲ್ಲಿ ನಮ್ಮ ಹೆಮ್ಮೆಯ ಕನ್ನಡಿಗರು ಗಂಗಾ, ಕದಂಬ, ಚೋಳ, ಚಾಲುಕ್ಯ, ರಾಷ್ಟ್ರಕೂಟ, ಹಕ್ಕಬುಕ್ಕ, ವಿದ್ಯಾರಣ್ಯ, ಕೃಷ್ಣದೇವರಾಯ, ಗಂಡುಗೊಳಿ ರಾಮ, ಕೆಂಪೇಗೌಡ, ಒಡೆಯರ್, ಹೈದರಾಲಿ, ಟಿಪ್ಪು, ಪುಲಕೇಶಿ, ನೃಪತುಂಗ, ಚಾಮುಂಡರಾಯ, ಹತ್ತಿಮಬ್ಬೆ, ಚಂದ್ರಗುಪ್ತ, ಶಾತವಾಹನ, ವೆಂಕಟಪ್ಪ ನಾಯಕ, ಹೆತ್ಸಮ, ಬೆಲವಡಿ, ಮಲ್ಲಮ್ಮ, ಚಿಕ್ಕದೇವರಾಯ, ಹೊಯ್ಸಳ, ಓಬವ್ವ, ಕುವೆಂಪು, ಬೇಂದ್ರೆ, ಮಾಸ್ತಿ, ಕಾರಂತ್, ಕಾರ್ನಾಡ್, ಕಂಬಾರ್, ಅನಂತಮೂರ್ತಿ, ಗೋಕಾಕ್, ಶರಣರ, ದಾಸರ, ಸಂತರ, ಮಾನ್ಯರ, ಜನಪದ ಜನ ಸಾಮಾನ್ಯರ ಹೆಮ್ಮೆಯ ನಾಡು ನುಡಿ ಕನ್ನಡ. ಕನ್ನಡ ಕನ್ನಡ ಭಾಷೆನ ನಾವು ಕಾಪಾಡಿದ್ರೆ ಭಾಷೆ ನಮ್ಮನ್ನ ಕಾಪಾಡುತ್ತೆ. ಹೇಗೆ ಗಡಿಯಲ್ಲಿ ಬಂದೂಕ ಇಟ್ಕೊಂಡಿರೋ ಪ್ರತಿಯೊಬ್ಬ ಯೋಧನು ದೇಶ ಕಾಯೋ ಸೈನಿಕನಾಗ್ತಾನೆ, ಅದೇ ರೀತಿ ಎದೆಯಲ್ಲಿ ಕನ್ನಡ ಅಭಿಮಾನ ಇಟ್ಕೊಂಡಿರೋ ಪ್ರತಿಯೊಬ್ಬ ಕನ್ನಡಿಗನು ಭಾಷೆ ಉಳಿಸೋ ಸೈನಿಕನಾಗ್ತಾನೆ. ನಾವು ದುಡ್ಡು ಕೊಟ್ಟು ಕರ್ನಾಟಕದ ನಕ್ಷೆಯನ್ನು ಕೊಂಡ್ಕೋಬಹುದು, ನಾವು ದುಡ್ಡು ಕೊಟ್ಟು ಕರ್ನಾಟಕದ ಬಾವುಟವನ್ನು ಕೊಂಡ್ಕೋಬಹುದು. ಆದ್ರೆ ಅದೇ ದುಡ್ಡು ಕೊಟ್ಟು ನಮ್ಮ ಕನ್ನಡಿಗರ ಸ್ವಾಭಿಮಾನವನ್ನ ಕೊಂಡ್ಕೊಳಕ್ಕಾಗೋದಿಲ್ಲ. ಯಾಕಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗನೇ ಯಜಮಾನ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.